ಬಾಟ್ಲಿಯಲ್ಲಿ ಹವೆಯನ್ನು ಒಳ ಹೀರಿದಾಗ ಹ್ಯಾಂಡ್ ಗ್ಲೋವ್ ನೇರವಾಗಿ ನಿಲ್ಲುವುದು, ಇಲ್ಲವೇ ಕುಗ್ಗೋದು. ಇದು ಒಂದು ಮೋಜಿನ ಹ್ಯಾಂಡ್ ಗ್ಲೋವ್. ಇದಕ್ಕಾಗಿ 2 ಲೀಟರ್ ಪ್ಲಾಸ್ಟಿಕ್ ಬಾಟ್ಲಿ, ಡಾಕ್ಟರ್ ಉಪಯೋಗಿಸುವ ಹ್ಯಾಂಡ್ ಗ್ಲೋವ್ಸ್ ಹಾಗೂ ಕತ್ತರಿ ಬೇಕಾಗುವು. ಈ ಪ್ಲಾಸ್ಟಿಕ್ ಬಾಟ್ಲಿಯ ಬುಡದಲ್ಲಿಯ ಭಾಗವನ್ನು ಕತ್ತರಿಯಿಂದ ಕತ್ತರಿಸಿ ಬೇರ್ಪಡಿಸಿ. ಇಲ್ಲಿ ಒಂದು ದೊಡ್ಡ ಕಿಂಡಿ ತಯಾರಾಗಿದೆ. ಇದರಲ್ಲಿ ಹ್ಯಾಂಡ್ ಗ್ಲೋವನ್ನು ತಿರುಗಿ ಅದರ ಅಂಚನ್ನು ಬಾಟ್ಲಿಯ ಅಂಚಿಗೆ ಗಟ್ಟಿಯಾಗಿ ಅಂಟಿಸಿ. ಈಗ ನಮ್ಮ ಮಾಡೆಲ್ಲು ತಯಾರಾದಂತೆಯೇ ಹ್ಯಾಂಡ್ ಗ್ಲೋವ್ದ ಅಂಚು ಬಾಟ್ಲಿಯ ಅಂಚಿನ ಮೇಲೆ ಗಟ್ಟಿಯಾಗಿ ಬಿಗಿಯಾಗಿ ಕೂಡಲಿ. ಬಾಟ್ಲಿ ಮುಚ್ಚಳವನ್ನು ತೆರೆದಿಡಿ ಹಾಗೂ ಬಾಟ್ಲಿಯ ಎನ್ನು ಒಂದು ಕೈಯಿಂದ ದಬ್ಬಿ ಮುಚ್ಚಳ ಹಾಕಿ. ಇದು ಬಾಟ್ಲಿಯ ಗಾತ್ರವನ್ನು ಕಡಿಮೆ ಮಾಡುವುದು. ಹ್ಯಾಂಡ್ ಗ್ಲೋವ್ ಕುಗ್ಗಿ ಕೆಳಗೆ ಕೊಡುತ್ತದೆ. ಬಾಟ್ಲಿಯ ಆಕಾರವನ್ನು ಸರಿಪಡಿಸಿ ಮೂಲ ಆಕಾರಕ್ಕೆ ತನ್ನಿ. ಈಗ ಹ್ಯಾಂಡ್ ಗ್ಲೋವ್ ನೇರವಾಗಿ ನಿಲ್ಲುವುದು. ಇದಕ್ಕೆ ಗಾತ್ರ ಹೆಚ್ಚಾಗಿ ಹವೆಯಲ್ಲಿಯೂ ಹ್ಯಾಂಡ್ ಗ್ಲೋವದ ಬೆರಳುಗಳಲ್ಲಿ ಸೇರುವುದು. ಇದನ್ನು ಎಲ್ಲ ಬದಿಯಿಂದಲೂ ನೋಡಿ. ಮುಚ್ಚಳವನ್ನು ತೆಗೆದಾಗ ಗ್ಲೋವ್ ಮತ್ತೊಮ್ಮೆ ಕುಗ್ಗುವುದು. ಬೇಕಿದ್ದರೆ ಬಾಯಿಯಿಂದ ಹವೆಯನ್ನು ಒಳಹೀರಬಹುದು ಹಾಗೂ ಹ್ಯಾಂಡ್ ಗ್ಲೋವನ್ನು ನೇರವಾಗಿ ನಿಲ್ಲಿಸಬಹುದು. ಇದು ಒಂದು ಬಹು ಮೋಜಿನ ಹ್ಯಾಂಡ್ ಗ್ಲೋವ್.